ಎತ್ತ ನೋಡಿದರತ್ತ ಕಣ್ಣು ಹಾಯಿಸಿದಲ್ಲೆಲ್ಲ ನೀರೋ ನೀರು. ಉರುಳಿ ಬಿದ್ದ ಮರ ಮಟ್ಟು, ಸದಾ ರೆಕ್ಕೆ ಬಿಚ್ಚಿ ಹಾರಾಡಿ ಪ್ರವಾಸಿಗರಿಗೆ ಮುದ ನೀಡುತ್ತಿದ್ದ ಪಕ್ಷಿಗೆ ರೆಕ್ಕೆ ಬಿಚ್ಚಿ ಹಾರಾಡಲಾಗದ ದುಸ್ಥಿತಿ. ಹಾಕಿದ ಆಹಾರವು ನೀರು ಪಾಲಾಗ್ತಿರೋದು ಒಂದೆಡೆಯಾದ್ರೆ, ಝೂನಲ್ಲಾದ್ರೂ ಬೆಚ್ಚಗಿರೋಣ ಅಂದ್ರೆ ಅಲ್ಲೂ ಮತ್ತದೇ ನೀರು ತುಂಬಿ ಅವಾಂತರ. ಈ ಎಲ್ಲ ದೃಶ್ಯಗಳಿಗೆ ಸಾಕ್ಷಿಯಾಗಿದ್ದು ಮಂಗಳೂರು ಹೊರವಲಯದ ಪಿಲಿಕುಳ ಅಂತಾರಾಷ್ಟ್ರೀಯ ಉದ್ಯಾನವನ. ಎಸ್, ರಾಷ್ಟ್ರ ಮಟ್ಟದಲ್ಲಿ ಹೆಸರುವಾಸಿಯಾದ ಉದ್ಯಾನವನ ಈಗ ಕೆರೆಯಂತಾಗಿಬಿಟ್ಟಿದೆ. ಕರಾವಳಿಯಲ್ಲಿ ಸುರಿದ ಮಹಾಮಳೆ ಮೂಕ ಪ್ರಾಣಿಗಳ ಮೂಕ ವೇದನೆಗೆ ಕಾರಣವಾಗಿದೆ. ಸದಾ ಚಿಲಿಪಿಲಿ ನಿನಾದ ಹೊಮ್ಮಿಸುತ್ತಿದ್ದ ಪಕ್ಷಿಗಳೀಗ ರೆಕ್ಕೆ ಬಿಚ್ಚಲಾಗದೆ ಮುದುಡಿ ಕುಳಿತಿವೆ. ಅತ್ತಿಂದಿತ್ತ ಇತ್ತಿಂದತ್ತ ಸದಾ ಲವಲವಿಕೆಯಿಂದ ಓಡಾಡ್ತಿದ್ದ ಕೃಷ್ಣಮೃಗ, ಕಾಡೆಮ್ಮೆ, ರಾಶಿ ರಾಶಿ ಜಿಂಕೆಗಳ ಪಡೆ ಈಗ ಉದ್ಯಾನವನದಲ್ಲಿ ತುಂಬಿರುವ ನೀರಿನಿಂದಾಗಿ ಕಂಗಾಲಾಗಿ ಕುಳಿತಿವೆ. ಉದ್ಯಾನವನದಲ್ಲಿ ಒಟ್ಟು 120 ವಿವಿಧ ಪ್ರಭೇದದ 1300ಕ್ಕೂ ಅಧಿಕ ಪ್ರಾಣಿ ಪಕ್ಷಿಗಳಿದ್ದು ರಣ ಮಳೆ ಹೊಡೆತಕ್ಕೆ ನಲುಗಿ ಹೋಗಿವೆ. ಪ್ರತಿ ಬಾರಿ ಕೂಡ ಹೆಚ್ಚು ಮಳೆಯಾದ ಸಂದರ್ಭದಲ್ಲಿ ಪಿಲಿಕುಳ ಉದ್ಯಾನವನ ಕೆರೆಯಂತಾಗುತ್ತಿದ್ದು, ಸುತ್ತಮುತ್ತಲಿನ ಚರಂಡಿ ನೀರು ಉದ್ಯಾನವನದೊಳಗೆ ನುಗ್ಗುತ್ತಿದ್ದುದೇ ಕಾರಣ ಅಂತಾರೆ ಕೆಲ ಸ್ಥಳೀಯರು. ಇನ್ನು ತೀವ್ರ ಮಳೆ ಪರಿಣಾಮ ಕಳೆದೊಂದು ವಾರದಿಂದ ಉದ್ಯಾನವನವನ್ನೇ ಬಂದ್ ಮಾಡಲಾಗಿದ್ರೂ ಕೂಡ ಮಳೆ ಮತ್ತೆ ಮತ್ತೆ ಬಿಟ್ಟು ಬಿಡದೆ ಸುರಿಯುತ್ತಿದ್ದುದರಿಂದ ಪ್ರಾಣಿಗಳು ಕೂಡ ಗೂಡು ಬಿಟ್ಟು ಹೊರಬರಲಾರದ ಸ್ಥಿತಿ ತಲುಪಿವೆ ಅಂತಾರೆ ಸಿಬ್ಬಂದಿ. In the zoo, as you can see everywhere, the flood is a big concern, and as you see behind me, there is a water-logged area, because of which we are not able to leave the animal inside the roaming area. That is one of the problem over here, and I think as the rain stops raining heavily, we will be able to manage the things. ಒಟ್ನಲ್ಲಿ ರಣ ಮಳೆ ಮನುಷ್ಯ ಮಾತ್ರವಲ್ಲದೆ ಪ್ರಾಣಿ ಸಂಕುಲ ಕೂಡ ನಲುಗುವಂತೆ ಮಾಡಿದ್ದಂತೂ ಸುಳ್ಳಲ್ಲ. ಈ ಮೂಕ ಪ್ರಾಣಿಗಳ ವೇದನೆ ನೋಡಿಯಾದ್ರೂ ಮಳೆರಾಯ ಸ್ವಲ್ಪ ಕೃಪೆ ತೋರಿ ಕಡಿಮೆಯಾಗಿದ್ದಾದಲ್ಲಿ ಅವು ಸ್ವಲ್ಪ ನಿಟ್ಟುಸಿರು ಬಿಡಬಹುದೇನೋ. ಬ್ಯೂರೋ ರಿಪೋರ್ಟ್, ಕರ್ನಾಟಕ ತಕ್. ಬೆಂಗಳೂರಿನಿಂದ ಮಂಗಳೂರುವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ. ಕರ್ನಾಟಕ ತಕ್.